ಪಟ್ಟಣಗಳೆಲ್ಲವ ಸುತ್ತಿದೆ ನಲ್ಲದೆ ಪಟ್ಟಣಗಳೆಲ್ಲವ ಸುತ್ತಿದೆ ನಲ್ಲದೆ ಚಿತ್ರದರ ಮನೆಯಾಚರಿಸಿದೆ ನಾನು ವಿಚಿತ್ರದ ಅರಮನೆಯಾಚರಿಸಿದೆ ನಾನು ಸೀತೆಯ ಕಾಣುವ ರೀತಿ ನಾವುದೋ ಸೀತೆಯ ಕಾಣುವ ರೀತಿ ನಾವುದೋ ಮಾತೆಯ ಪಾದವ ಕಾಣುವೆನು ಸೀತೆಯ ಕಾಣುವ ರೀತಿ ನಾವುದೋ ರಾಮ ರಾಮ ಪುರದ ನಾನಾ ಭಾಗಗಳಲ್ಲಿಯೂ ಅಲ್ಲದೆ ಎಲ್ಲ ಭವನಗಳಲ್ಲಿಯೂ ಹುಡುಕಿ ನೋಡಿದನು. ಎಲ್ಲಿಯೂ ಮಾತೆಯವರ ದರ್ಶನವಾಗಲಿಲ್ಲ. ಇನ್ನು ಮುಂದೆ ಹೋಗಿ ನೋಡುವೆನು. ಅಲ್ಲಿ ಆದರೂ ಅನೇಕ ಸ್ತ್ರೀಯರು ಪಾನಮತ್ತರಾಗಿ ಮೈ ಮೇಲೆ ವಸ್ತ್ರವಿಲ್ಲದೆ ಅರಿವಿಲ್ಲದೆ ಬಿದ್ದಿರುವರು. ಇಲ್ಲಿ ಏನಾದರೂ ಮಾತೆಯವರು ಇರುವುದೇನೋ, ಹೋಗಿ ನೋಡುತ್ತೇನೆ. ಹಾ, ಮಾತೆಯವರು ಸಿಕ್ಕಿದರು. ನನ್ನ ದೂತತ್ವವು ಸಾರ್ಥಕವಾಯಿತು, ನನ್ನ ಜನ್ಮವೇ ಸಾರ್ಥಕವಾಯಿತು. ಇರಲಿ, ಮತ್ತೊಂದು ಬಾರಿ ಮಾತೆಯವರ ದರ್ಶನವನ್ನು ಮಾಡಿಕೊಂಡು ಮುಂದೆ ಹೋಗುವೆನು. ಇದೇನೋ ಮೋಸ ಕಾರ್ಯ ಆಯಿತೆ, ದುರ್ದೈವವೇ. ಇದೇನೋ ಮೋಸ ಕಾರ್ಯ ಆಗಿದೆ, ದುರ್ದೈವವೇ. ಇದೇನೋ ಮೋಸ ಕಾರ್ಯ ಆಯಿತೆ, ದುರ್ದೈವವೇ. ಬಾಯಳು ಸುರಲಾರೆನಿದ ಬಾಯಳು ಸುರಲಾರೆನಿದ ರಾಮಗಂತು ಪೇಳಲಯ್ಯೋ. ರಾಮನಂತು ಪೇಳಲಯ್ಯೋ, ದುರುಳನೇಕ ಶೆಯೊಳಿಂದು ದುರುಳನೇಕ ಜಯೊಳಿಂದು ದೂರಿಗೆ ಸಿಲುಕಿದೆ. ರಾಮ, ಇದೇನೋ ಮೋಸ ಕಾರ್ಯ ಆಯಿತೆ, ದುರ್ದೈವವೇ. ರಾಮ ರಾಮ ಇದೇನಿದು? ಅಮ್ಮ,
ಶ್ರೀರಾಮಚಂದ್ರನ ಧರ್ಮಪತ್ನಿ ಎದ್ದಿಸಿದ ನೀನು ಈತನ ವೈಭವಕ್ಕೆ ಮರುಳಾದೆ ಏನಮ್ಮ? ಅಮ್ಮ, ನಿನ್ನಂತವರ ಪಾಡೆ ಈಗಾದ ಮೇಲೆ ಇನ್ನು ಸಾಮಾನ್ಯ ಸ್ತ್ರೀಯರು ಪಾಡೇನು ತಾಯಿ? ಅಮ್ಮ, ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ? ಈ ಇಬ್ಬರನ್ನು ಒಂದೇಟಿಗೆ ಸೆಳೆಬಡಿಯಲೇ? ಇಲ್ಲ ಇಲ್ಲ, ರಾಮಾಜ್ಞೆ ನನಗಿಲ್ಲ. ಇಲ್ಲ ಇಲ್ಲ. ಇದೇನಿದು? ಪ್ರಭು ರಾಮಚಂದ್ರರು ಮಾತೆಯವರು ದರ್ಶನವಾದಾಗ ಕೆಲವು ಕುರುಗಳನ್ನು ತಿಳಿಸಿ ನೋಡೆಂದು ಹೇಳಿದ್ದರು. ಅದನ್ನು ತಿಳಿಯದೆ ಮಾಡಿದ ತಪ್ಪನ್ನು ಕ್ಷಮಿಸಿ ತಂದೆ, ಕ್ಷಮಿಸಿ. ಇರಲಿ, ಮತ್ತೊಂದು ಸಾರಿ ಶೋಧಿಸಿ ನೋಡುವೇನು. ಪದ್ಮರೇಖೆಗಳಿಲ್ಲ ಪಾದಗಳ ಮೇಲೆ, ಮತ್ಸಲಾಂಚನವಿಲ್ಲ ಮುಂಗೈಯ ಮೇಲೆ, ಮತ್ತೆರಡು ಮಣಿಯಿಲ್ಲ ಸೀತೆ ಇವಳಲ್ಲ ರಾಮ ರಾಮ. ವಿಧವತ್ವ ಸೂಚಿಸುತ್ತಿದೆ ಎಡತಲೆಯ ಹಿಂದೆ, ವಿಧವತ್ವ ಸೂಚಿಸುತ್ತಿದೆ ಎಡತಲೆಯ ಹಿಂದೆ, ಸೀತೆ ಇವಳಲ್ಲ ಭುಜಾತ ಇವಳಲ್ಲ ರಾಮ ರಾಮಚಂದ್ರ ರಾಮ ರಾಮ. ಜೈ ಜೈ ರಘುವೀರ ಸಮರ್ಥ. ಕಾಣೆ ಸೀತಾ ಮಾತೆಯ ಒಡೆಯನವಧಿಯು ಮುಗಿಯಲಿಂದಿಗೆ, ಒಡೆಯನವಧಿಯು ಮುಗಿಯಲಿಂದಿಗೆ, ತಡೆಯಲಾರೆ ಶೋಕವ ತಡೆಯಲಾರೆ ಶೋಕವ, ಜಡ ಜಗಂಗಯ ಉಡುಪ ಮುಖಿಗಳ ಜಡ ಜಗಂಗೆಯ ಉಡುಪ ಮುಖಿಗಳ ಬಡ ನಡುವಿನ ಬಾಲೆಯ, ಬಡ ನಡುವಿನ ಬಾಲೆಯ, ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ ರಾಮಕಾಂತಿ ಸೀತೆಯ, ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ, ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ, ಕಾಣೆ ನಾನು ಭೂಮಿ ಜಾತೆಯ, ಕಾಣೆ ನಾನು ಭೂಮಿ ಜಾತೆಯ, ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ, ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ, ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ.
ಕಾಣೆ ನಾನು ಭೂಮಿ ಜಾತೆಯ ಕಾಣೆ ನಾನು ಭೂಮಿ ಜಾತೆಯ ಕಾಣೆ ನಾನು ಭೂಮಿ ಜಾತೆಯ ಕಾಣೆ ನಾನು ಭೂಮಿ ಜಾತೆಯ ಅಮ್ಮಮ್ಮ ಕಾಣೆ ಭೂಮಿ ಜಾತೆಯ ರಾಮಕಾಂತೆ ಸೀತೆಯ ಕಾಣೆ ಭೂಮಾತೆಯ ಸೀತಾ ಮಾತೆಯ ಒಡೆಯನ ಅವಧಿಯಾದರೂ ಮುಗಿಯುತ್ತಾ ಬಂದಿತ್ತು. ವಿಫಲನಾಗಿ ನಾನು ಮಾತೆಯವರು ಸಿಗಲೆಂದು ವಿಫಲವಾಗಿ ನಾನು ಹಿಂದಿರುಗಿದರೆ ನನ್ನ ಲಕ್ಷ್ಮಣ ಸ್ವಾಮಿಯು ವಚನಭ್ರಷ್ಟನಾಗುವನು. ನನ್ನ ಸಚಿವನಾದ ಸುಗ್ರೀವರಾಜನು ವಚನಭ್ರಷ್ಟನಾಗುವನು. ಮಾತೆಯು ಸಿಗಲಿಲ್ಲವೆಂದರೆ ಶ್ರೀರಾಮಚಂದ್ರನು ವಿರಹ ವೇದನೆಯಿಂದ ಪ್ರಾಯೋಪವೇಶ ಮಾಡಿಕೊಳ್ಳುವನು. ಇಷ್ಟಾದರೆ ಲಕ್ಷ್ಮಣ ಸ್ವಾಮಿಯು ಜೀವಿಸುವನೇ? ಈ ಘೋರ ಸಂಗತಿಯು ಅಯೋಧ್ಯೆಗೆ ತಿಳಿದರೆ ಅವರೆಲ್ಲರೂ ಸಾಯುವರು. ನಾನೊಬ್ಬ ವಿಫಲನಾಗಿ ಹಿಂದಿರುಗೋದ್ರಿಂದ ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಗುವುದು. ಏನು ಮಾಡಲಿ ಏನು ಮಾಡಲಿ? ಮಾಡುವುದಿನ್ನೇನು? ಲಂಕಾ ನಗರವನ್ನೊಳಗೊಂಡ ಈ ತ್ರಿಕುಟಾಚಲ ಪರ್ವತವನ್ನು ನನ್ನ ಲಾಂಗೂಲದಿಂದ ಭೇದಿಸಿ ಶ್ರೀರಾಮಚಂದ್ರನ ಮುಂದಿಡುವೆನು. ಅವರೇ ಹುಡುಕಿಕೊಳ್ಳಲಿ. ಜೈ ಜೈ ರಘುವೀರ ಸಮರ್ಥ. ಆಂಜನೇಯ ಆಂಜನೇಯ, ತ್ರಿಕುಟಾಚಲ ಪರ್ವತವನ್ನು ಕೀಳಬೇಡ. ಇದು ಲಂಕಾನಗರಕ್ಕೆ ಆಧಾರ ಸ್ತಂಭವಾಗಿರುವುದು. ನಿನ್ನ ಕಾರ್ಯಾಚರಣೆ ಸಫಲವಾಗಬೇಕಾದರೆ ಅಶೋಕವನಕ್ಕೆ ಹೋಗು, ಅಲ್ಲಿ ಸೀತಾ ದರ್ಶನವಾಗುವುದು. ಜೈ ಜೈ ರಘುವೀರ ಸಮರ್ಥ. ಸಹಿಬನೆ ಪರಿತಾಪದು ಪಟಳವ ಸಹಿಬನೆ ಪರಿತಾಪದು ಪಟಳವ ವೀರ ತೋರೆ ಚದುರೆ ವೀರ ತೋರೆ ಚದುರೆ ಸಹಿಬನೆ ಪರಿತಾಪದು ಪಟಳವ ಅವರೂಪವಂತಳ ನಾಂ ನೋಡುತ್ತಲಿ ಅದವರೂಪವಂತಳ ನಾಂ ನೋಡುತ್ತಲಿ ಸಲ್ಲಾಪವ ಪೊಂದಲು ತಪವೆಂತದು ಸಲ್ಲಾಪವ ಪೊಂದಲು ತಪವೆಂತದು ಸಹಿಬನೆ ಪರಿತಾಪದು ಪಟಳವ ರಾಗದ ಭೋಗದ ಸೊಬಗಿಲಯರದ ರಾಗದ ಭೋಗದ ಸೊಬಗಿಲಯರದ ರಾಗದ ಭೋಗದ ಸೊಬಗಿಲಯರದ ರಾಗದ ಭೋಗದ ಸೊಬಗಿನ್ವಯಾರದ ರಾಗದ ಭೋಗದ ಸೊಬಗಿನ್ವಯಾರದ ರಾಗದ ಭೋಗದ ಸೊಬಗಿನ್ವಯಾರದ ಹೂಗಳು ತಗಿವೆ ಮನಸಕ್ಕೆ
ಬಾರ ನೀರೆ ದೋರೆ ಚದುರೆ ಬಾರ ನೀರೆ ದೋರೆ ಚದುರೆ ಬಾರ ನೀರೆ ದೋರೆ ಚದುರೆ ಸೊಹಿಬಲೆ ಪರಿಕ ಪಟಳವ ಉಪಟಳವ ಈ ಉಪಟಳವ ಏನಿ ಮನಸ್ಸಿನ ಕಳವಳ ತ್ರಿಮೂರ್ತಿ ಶಕ್ತಿ ದೇವತೆಗಳಿಗಿಂತಲೂ ರೂಪವತಿಯಾದ ನನ್ನ ಸತಿ ಮಂಡೋದರಿ ಇದ್ದರು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಮೃಷ್ಟಾನ್ನವನ್ನು ಸೇವಿಸಿದರೂ ತೃಪ್ತಿ ಇಲ್ಲ. ಹಂಸ ತೂಲಿಕಾ ತಲ್ಪದೋಳ್ ಪವಡಿಸಿದರೂ ಸುಖ ನಿದ್ರೆ ಇಲ್ಲ. ಆದಾವುದೋ ಬಿಡಿಸಲಾರದ ಬಂಧನ ಚಿತ್ತಿನ್ನೊಂದಿದೆ ಈ ನನ್ನ ಮನ. ಇದಕ್ಕೆ ಕಾರಣ ಆ ಜಾನಕಿಯನ್ನು ಅಪಹರಿಸಿ ತಂದು ಶೋಕವಿಲ್ಲದ ಈ ಅಶೋಕವನದಲ್ಲಿರಿಸಿ ಶೋಕ ತಪ್ತಳಾದ ಜಾನಕಿಯನ್ನು ನೋಡುತ್ತಾ ನನ್ನನ್ನೇ ನಾನು ಅರಿಯದವನಾಗಿ ಬಿಟ್ಟೆ. ನನ್ನನ್ನೇ ನಾನೇ ಅರಿಯದವನಾಗಿ ಈಗೇನು ಮಾಡಲಿ? ಆಕೆಯನ್ನು ಬಲಾತ್ಕರಿಸಲೇ? ಇದೆಂತಹ ನೀಚ ಕೃತ್ಯ! ಸುಮ್ಮನಿರಲೇ? ಇದಾವ ಪ್ರೀತಿ, ಇದಾವ ಮೋಹ, ನನ್ನನ್ನೇ ದಹಿಸುತ್ತಿದೆ ಈ ಪ್ರೀತಿ, ನನ್ನನ್ನೇ ದಹಿಸುತ್ತಿದೆ ಈ ಪ್ರೀತಿ. ಹೀಗಾದರೆ ದಕ್ಕಲಾರಳು ಸೀತೆ, ಯಾವುದಾದರೂ ಒಂದು ಉಪಾಯವನ್ನು ಮಾಡಿ ಆಕೆಯನ್ನು ವರಿಸಲೇಬೇಕು. ಏನಾದರೂ ಸರಿ, ಇಂದು ಗುರಿ ಸಾಧಿಸಲೇಬೇಕು. ನಾನೀಗಲೇ ಅಶೋಕವನಕ್ಕೆ ತೆರಳಿ ಆ ರಸಮುಖಿಯಾದ ಜಾನಕಿಯೊಡನೆ ವಿಧವಾದ ಸರದ ಸಲ್ಲಾಪದ ಮಾತುಗಳನ್ನಾಡಿ ಆಕೆಯ ಮನಸ್ಸನ್ನು ಗೆದ್ದು ಆ ನಳಿನಾಕ್ಷಿಯನ್ನು ಹೊಂದಿ ನನ್ನ ಮನಸ್ಸಿನ ಕಾತರವನ್ನು ನಿವಾರಣೆ ಮಾಡಿಕೊಳ್ಳುವೆನು. ನಿವಾರಣೆ ಮಾಡಿಕೊಳ್ಳುವೆನು. ಸೀತಾ, ನೀನು ನನ್ನವಳಾದರೆ ಈ ಶೃಂಗಾರ ರಾಜ ರಾವಣೇಶ್ವರನ ಬಾಳಿನಲ್ಲಿ ಪ್ರತಿದಿನವೂ ಶೃಂಗಾರ ಸಂಭ್ರಮ. ಏತಕ್ಕೆನ್ನೊಳು ಇಂದು ಘಾತಿಸುವೆಯೋ ಕಂತು ಮಂತು, ಏತಕ್ಕೆನ್ನೊಳು ಇಂದು ಘಾತಿಸುವೆಯೋ ಕಂತು ಮಂತು, ಏತಕ್ಕೆನ್ನೊಳು ಇಂದು. ಸೀತಾ, ಜಾನಕಿ, ಆ ತರುಣಿ ಮಣಿಯ ನಾನು ತರುಣಿ ಮಣಿಯ ನಾನು, ತರುಣಿ ಮಣಿಯ ನಾನು, ತರುಣಿ ಮಣಿಯ ನಾನು, ತರುಣಿ ಮಣಿಗೆ ನಾ ಮನಸೋದಿರುವುದ ಕಂಡು ಮನಸೋದಿರುವುದ ಕಂಡು
ಏತಕ್ಕೆನ್ನೊಳು ಇಂದು ಘಾತಿಸುವೆಯೋ ಕಂತು ಮಂತು ಏತಕ್ಕೆನ್ನೊಳು ಇಂದು. ಜಾನಕಿ, ಸೀತಾ, ಜಾನಕಿ, ಕೀಲು ರಥದ ಮೇಲೆ ಕುಳಿತು ಭೂರಿ ಪುಂಗ ಛಾಪವಂತು. ಕೀಲು ರಥದ ಮೇಲೆ ಕುಳಿತು ಭೂರಿ ಪುಂಗ ಛಾಪವಂತು. ಸಾರಿ ಸಾರಿ ಚರವ ಹುಡಿ ಸಾರಿ ಸಾರಿ ಶರವ ಹೂಡಿ ಸಾರಿ ಸಾರಿ ಶರವ ಹೂಡಿ ಸಾರಿ ಸಾರಿ ಶರವ ಹೂಡಿ ಸಾರಿ ಸಾರಿ ಶರವ ಹೂಡಿ ಬಿಡುತ್ತಿರುವ ಗುರಿಯ ನೋಡಿ ಬೀರುತ್ತಿರುವೆ ಗುರಿಯ ನೋಡಿ ಏತಕ್ಕೆನ್ನೊಳು ಇಂದು ಸಾಧಿಸುವೆಯೋ ಕಂತು ಮಂತು ಏತಕ್ಕೆನ್ನೊಳು ಇಂದು ಏತಕ್ಕೆನ್ನೊಳು ಇಂದು ಏತಕ್ಕೆನ್ನೊಳು ಇಂದು. ಮನಸ್ಸಿನ ಚಿಂತೆ ತನು ಕಳೆದಂತೆ ಮನಸ್ಸಿನ ಚಿಂತೆ ತನು ಕಳೆದಂತೆ ಎಲ್ಲೆಡೆ ಹರಡಿದೆ ಗಾಢಾಂಧಕಾರ ಎಲ್ಲೆಡೆ ಹರಡಿದೆ ಗಾಢಾಂಧಕಾರ ಮನಸ್ಸಿನ ಚಿಂತೆ ತನು ಕಳೆದಂತೆ ರಾಮ ರಾಮಚಂದ್ರ ಲಂಕಾವಾಸಿನಿ ದುಃಖ ಭಾಗಿನಿ ಲಂಕಾವಾಸಿನಿ ದುಃಖ ಭಾಗಿನಿ ತೊಳಲುತ್ತಿರುವೆನಾ ಮನದಿ ನಿರಂತರ ರಾಮ
ರಾಮಚಂದ್ರ, ಈ ಜನ್ಮದಲ್ಲಿ ನಿಮ್ಮ ಮುಖ ಕಮಲವನ್ನು ನೋಡು ಭಾಗ್ಯವು ನನಗೆ ದೊರಕುವುದಿಲ್ಲವೇ? ನನ್ನ ಆರ್ತನಾದು ನಿಮಗೆ ಕೇಳದಿ ಸ್ವಾಮಿ. ಈ ರಕ್ಕಸರ ಬಂಧನದಿಂದ ನನ್ನನ್ನು ಪಾರು ಮಾಡಲಾರೆಯ ಪ್ರಭು? ರಾವಣ ಸಾರ್ವಭೌಮ ಓಸ್ಯ ಓಸ್ಯ ಓಸ್ಯ. ಎಳೆಯ ಕರ್ಮಕರಾಸುರರೇ, ನನ್ನ ಆಜ್ಞೆಯಾಗುವ ತನಕ ನೀವಾರು ಒಳಗೆ ಬರಬಾರದು. ಯಾರನ್ನು ಒಳಗೆ ಬಿಡಕೂಡದು, ಎಚ್ಚರ. ಇದೇನು ರೂಪು, ಇದೇನು ಸೌಂದರ್ಯ! ಒಬ್ಬೊಬ್ಬ ಪುರುಷನಾಗಿ ಹುಟ್ಟಿದ ಮೇಲೆ ಈಕೆಯನ್ನು ಹೊಂದದೇ ಇರುವ ಪುರುಷ ಜನ್ಮವೇ ವ್ಯರ್ಥವಲ್ಲವೇ? ಕಾಂತಾಮಣಿಯಳ ಕಾಮಲಾರ ಗಿಣಿಯ ಎಂತೂ ಬಣ್ಣಿಪೆ. ಕಾಂತಾಮಣಿಯಳ ಈ ಕಾಂತಾಮಣಿಯಳ ಕಾಮಲಾರ ಗಿಣಿಯ ಎಂತೂ ಬಣ್ಣಿಪೆ. ಸೀತಾ ಸೀತಾ ಗಂಗಳೂರ್ ಕಾಳನ ಭುಜ ಗವೇಳಿಗೆ ಸಾಟಿಯೇ ಕೃಷ ಗಂಗಳೂರ್ ಕಾಳನ ತ್ರಿಜ ಗಂಗಳೂರ್ ಕಾಳನ ಭುಜ ಗವೇಳಿಗೆ ಸಾಟಿಯೇ ನಿಜ ಗಂಗಳೂರ್ ಕಾಳನ ಭುಜ ಗವೇಳಿಗೆ ಸಾಟಿಯೇ ಅಜಯ ಮನಕ್ಕೆ ಮಾರನ ಅಜಯ ಮನಕ್ಕೆ ಮಾರನ ಅಜಯ ಮನಕ್ಕೆ ಮಾರನ ಭಜವೆನಿ ಪನೋಟದಿ ಮದ ಗಜ ಗೋವಿಂದ ಸಂತು ಭಂಡಿಪೆ. ಜಾನಕಿ ಭಜವೆನಿ ಪನೋಟದಿ ಮದ ಗಜ ಗೋವಿಂದ ಸಂತು ಭಂಡಿಪೆ. ಕಾಂತಾಮಣಿಯಳ ಜಾನಕಿ ಕಾಂತಾಮಣಿಯಳ ಕಾಂತಾಮಣಿಯಳ ಈ ಕಾಂತಾಮಣಿಯಳ ಈ ಕಾಂತಾಮಣಿಯಳ ಕಾಮನರ ಗಿಣಿಯ ಎಂತೂ ಬಣ್ಣಿಪೆ ಎಂತೂ ಬಣ್ಣಿಪೆ ಅದೆಂತೂ ಬಣ್ಣಿಪೆ. ಜಾನಕಿ, ಬಹುದಿನಗಳಿಂದ ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಿರುವ ನನ್ನನ್ನು ಕಾಡದೆ ಬಂದು ನನ್ನ ಪಟ್ಟದರ್ಶಿಯ ನನ್ನ ಸೇವಕಿಯರು ನಿನ್ನನ್ನು ಗಂಧ ಪುಷ್ಪಗಳಿಂದ ಅಲಂಕರಿಸುವರು. ನನ್ನ ಪಟ್ಟದರ್ಶಿಯಾದ ಮಂಡೋದರಿಯು ನಿನಗೆ ದಾಸಿಯಾಗು. ಹೆಚ್ಚೇನು ಹೆಚ್ಚೇನು? ಚಕ್ರವರ್ತಿ ಸಾರ್ವಭೌಮನಾದ ನಾನು ನಿನಗೆ ದಾಸನಾಗ.
ರಾಮಚಂದ್ರ, ಈ ಧೀರನ ಮಾತನ್ನು ನನ್ನಿಂದ ಕೇಳಲಾಗದು. ಎಲ್ಲವೋ ರಾವಣೇಶ್ವರ, ನನ್ನನ್ನು ನನ್ನ ಸ್ವಾಮಿಗೊಪ್ಪಿಸಿ ಅವರ ಪಾದ ಕಮಲಗಳ ಮೇಲೆ ಬಿದ್ದು ಶರಣಾಗತನಾಗು. ನೀನು ಸುಖದಿಂದ ಬಾಳುವೆ. ಜಾನಕಿ, ಆ ರಾಮನೊಡನೆ ಕಳೆದ ದುರ್ದಿನಗಳನ್ನು ಮರೆತು ಬಿಡು. ಬಂದು ನನ್ನ ಪಟ್ಟದರ್ಶಿಯಾಗು. ಮೂರ್ಖನೆ, ಶುನಕನ ತೆರೆದಿಂದೇತಕ್ಕೆ ಶುನಕನ ತೆರೆದಿಂದೇತಕ್ಕೆ ಮನಬಂದಂತೆ ಬೊಗಳು ತೀರ್ಪೆಯು ದುರುಳ ಘನವೀರ ರಾಘವಾಂಘನೆಯಂತಿರ್ಪ ಘನವೀರ ರಾಘವಾಂಘನೆಯಂತಿರ್ಪ ಘನವೀರ ರಾಘವಾಂಘನೆಯಂತಿರ್ಪ ನನ್ನೀ ಮನವು ಚಲಿಸುವುದೇನೋ ಪಾಪಾತ್ಮ ಮೂರ್ಖನೆ, ನನ್ನ ಸ್ವಾಮಿಯ ಪಾದ ಧೂಳಿಗೂ ಸಮನಲ್ಲದ ನೀನು ಆತನನ್ನು ಕೆಣಕಿ ಉಳಿಯಬಲ್ಲೆಯ? ನೀನು ನನ್ನನ್ನು ಕರೆತಂದಿರುವುದೇ ನಿನ್ನ ಕುಲನಾಶದ ಘಟಸರ್ಪವೆಂದು ತಿಳಿದುಕೋ. ಜಾನಕಿ, ಖರಕೋಡಿಯಲಿ ಹಾರೇವನು ಖರಕೋಡಿಯಲಿ ಹಾರೇವನು ಹೋಗಿ ಬರು ಸಡಗರದಿಂದ ಕಡಿಮೆ ನೀರಿನಲ್ಲಿ ಹೋಗಿ ಬರು ಸಡಗರದಿಂದ ಗಡಗಡ ನಡುಗಿಸಿ ಬೆಳಗನ್ನು ಅಡಗಿಸುವೆ. ನಡುಗಿಸಿ ಬೆಳಗನ್ನು ಅಡಗಿಸುವೆ. ಖರಕ್ಕೌಡಿಯಲಿ ಹರಿರಾಮನು ನಿಲ್ಲುವರಿ. ಜಾನಕಿ, ರಾಮನಿಗೆ ಈ ವಿಷಯ ತಿಳಿದರೂ ಈ ಸರದಿಯನ್ನು ದಾಟಿ ಬರಲು ಅವನ ಸಮರ್ಥನು. ಜಾನಕಿ, ಆ ಹೇಳಿ ರಾಮನನ್ನು ಮರೆತು ಬಿಡು. ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಿರುವ ನನ್ನ ಮನದ ಆಸೆಯನ್ನು ಪೂರ್ಣ ಮಾಡು. ಛೀ ನೀಚನೆ, ನನ್ನನ್ನು ಕರೆತಂದಿರುವುದೇನಾದರೂ ನನ್ನ ಸ್ವಾಮಿಗೆ ತಿಳಿದರೆ ನಿನ್ನ ಉದರವನ್ನೇ ಸೀಳಿ ಬಿಡುವರು. ಅಲ್ಲದೆ ಅಸುರ ಸಂಹಾರಕ್ಕಾಗಿ ಅವತರಿಸಿರುವ ನನ್ನ ಸ್ವಾಮಿಯನ್ನು ಕೆಣಕಿ ಉಳಿಯಬಲ್ಲೆಯ? ನನ್ನ ಮಾತನ್ನು ಕೇಳು. ನನ್ನನ್ನು ನನ್ನ ಸ್ವಾಮಿಗೊಪ್ಪಿಸಿ ಅವರ ಪಾದ ಕಮಲಗಳ ಮೇಲೆ ಬಿದ್ದು ಶರಣಾಗತನಾಗು. ನೀನು ಸುಖದಿಂದ ಇರುವೆ. ಜಾನಕಿ, ಸಾಕು ಮಾಡು ಈ ನಿನ್ನ ಬಿರುನುಡಿಗಳನ್ನ. ಯಾವ ಈ ರಾವಣನ ಹೆಸರನ್ನು ಹೇಳಿದರೆ ಲೋಕವೇ ಅಚ್ಚರಿ ಪಡುವುದು. ಇಂತಹ ನಾನು ಆ ನಿನ್ನ ಹೇಳಿ ರಾಮನಿಗೆ ಎದುರತಕ್ಕವನೇ? ಜಾನಕಿ, ಈ ಅಶೋಕವನದಲ್ಲಾರೂ ಇಲ್ಲ ನಿನ್ನನ್ನು ರಕ್ಷಿಸಲು. ನೀನಾಗಿಯೇ ಒಲಿದು ಬಂದರೆ ಸರಿ, ಇಲ್ಲದಿದ್ದರೆ ಬಲತ್ಕರಿಸಬೇಕಾದೀತು. ಎಚ್ಚರ! ಏನು, ನನ್ನನ್ನು ರಕ್ಷಿಸಬಲ್ಲವರು ಯಾರೂ ಇಲ್ಲವೇ? ಜಾಗೃತರಾಗಿ ಭೂಕಂಪ ಜಲೋಜ್ವಾಸಿಗಳೇ, ಎಚ್ಚರದಿಂದಿರಿ ಅಷ್ಟ ದಿಕ್ಪಾಲಕರೇ. ಈ ನೀಚನು ನನ್ನನ್ನು ಸ್ಪರ್ಶಿಸುವನಂತೆ. ಅಮ್ಮ, ನಿನ್ನ ಗರ್ಭ ಒಡೆದು ಹಿಬ್ಬಾಗವಾಗಿ ಆ ಬಾಗಿನ ಪುತ್ರಿಯನ್ನು ನಿನ್ನ ಗರ್ಭದಲ್ಲಿ ಧರಿಸಿಕೋ ತಾಯಿ, ಗರ್ಭದಲ್ಲಿ ಧರಿಸಿಕೋ. ಭಲೆ ಭಲೆ ಭಲೆ. ಸೇವಿಸಿ ಬಂದಿರ್ಪೇನೆ
ಅನುರಾಗಧಿ ಸಕಲ ವಸ್ತ್ರಾಭರಣಗಳ ತಂದಿಪ್ಪೆನೆ ಸೀತಾ ಸಕಲ ವಸ್ತ್ರಾಭರಣಗಳ ತಂದಿರ್ಪೆನೆ ಜಾನಕಿ ಸಕಲ ವಸ್ತ್ರಾಭರಣಗಳ ತಂದಿರ್ಪೆನೆ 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 ಎನ್ನೊಳು ಮನ ಕೊಡು ನೀ ಸೀತಾ ಸೊಗಸಿನ ಮಣಿ ಸೊಬಗಿನ ಗಣಿ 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 ಮುಖವ ತೋರೆ ಮುದಲಿ ನೀರೆ ಜಾನಕಿ ಮುಖವ ತೋರೆ ಮುದಲಿ ನೀರೆ ಬಗೆಯಲಿ ಬಹುವಿಧ ನೋಳು ಬಗೆಯಲಿ ಬಹುವಿಧದೊಳು ಬಗೆಯಲೆಂದು ಬಹುವಿಧದೊಳು ಬಗೆಯಲೆಂದು ಬಹುವಿಧದೊಳು ನುಗುಡವದಕ್ಕೆ ನಿನಗೆ ಜಾನಕಿ ಸೀತಾ ನುಗುಡವದಕ್ಕೆ ಯುಗಳಂ ತೋರಿ ಸುಗುಣಾಕರಿ ಮೃಗಲೋಚನಿಗೆ ಯೋಜನ ಯುಗಳಂ ತೋರಿ ಸುಗುಣಾಕರಿ ನಗು ನಗು ದಿಲ್ಲಿಗೆ ಬಾರೆ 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 ಜಾನಕಿ ನಗು ನಗು ದಿಲ್ಲಿಗೆ ಬಾರೆ ನಗು ನಗು ದಿಲ್ಲಿಗೆ ಬಾರೆ ಸೊಗೆ ಬಂದು ಬೆಂಬುದ ನರಮುಖಿ ಸೊಗೆ ಬಂದು ಬೆಂಬುದ ನರಮುಖಿ ಮುದ್ದಾಡುವೆ ಬಾ ಮೋಹನ ಮುದ್ದಾಡು ಮದ್ದಾನೆಯ ನರಬೆಳಗಿನಿ ಜಾನಕಿ ಮದ್ದಾನೆಯ ನರಬೆಳಗಿನಿ ಮದ್ದಾನೆಯ ನರಬೆಳಗಿನಿ ಮದ್ದಾನೆಯ ನರಬೆಳಗಿನಿ ಭಕ್ತ ತರಳಾಗಿ ಬಾರೆನ್ನಿ ಬದ್ಧದರಳಾಗಿ ಬಾರೆನ್ನಿ ಮುದ್ದಾಡುವೆ ಬಾ ಮೋಹನ ಮುದ್ದಾಂಬುಜ ನಯನೆ ದಳನಯನೆ ದಳನಯನೆ ಜಾನಕಿ ನಯ ವಿನಯಗಳಿಂದ ನಿನ್ನನ್ನು ಪ್ರಾರ್ಥಿಸುತ್ತಿದ್ದೆ. ನೀನಾಗಿಯೇ ಒಲಿದು ಬಂದರೆ ಸರಿ, ಇಲ್ಲದಿದ್ದರೆ ಬಲತ್ಕರಿಸಬೇಕಾದೀತು ಎಚ್ಚರ. ದೂರ
ಇವನಿಲ್ಲೋ ಘಾತುಕ. ಸ್ವಯಂವರ ಸಭೆಯಲ್ಲಿ ಹರಧನಸ್ಸನ್ನು ತೇಜಿಸಿ ಶಾಸ್ತ್ರ ತೇಜಸ್ಸನ್ನೇ ಬೆಳಗಿದ ಶ್ರೀರಾಮಚಂದ್ರನ ಧರ್ಮಪತ್ನಿ ನಾನು. ನನ್ನ ನೆರಳನ್ನು ಸಹ ಮುಟ್ಟಲು ನೀನು ಅಸಮರ್ಥನು. ನಾನು ಅಸಮರ್ಥನೆ ಸಹಿಸಲಾರೆ ಲಿಂಗನಕ್ಕೆ. ಚಂದ್ರ ಸ್ವಾಮಿ, ಏನಿದು? ವೀರಾದಿ ವೀರರು ಶೂರಾದಿ ಶೂರರು ಆದ ತಾವು ಒಬ್ಬೊಬ್ಬನೇನು ಬಲತ್ಕರಿಸಲು ಪ್ರಯತ್ನಿಸುವುದು ವೇದವತಿಯ ಶಾಪವನ್ನು ಮರಿತೀರಾ ಸ್ವಾಮಿ? ನನ್ನ ಪಟ್ಟದರ್ಶಿಯಾದ ಮಂಡೋದರಿ ಈ ನಿಶೀತದಲ್ಲಿ ಈ ಸ್ಥಳದಲ್ಲಿ ನಾನೇನು ಕನಸು ಕಾಣುತ್ತಿರುವೇನೆ? ಕಾಣುತ್ತಿರುವುದು ನೀವಲ್ಲ, ನಾನು. ನೀವು ಸೀತೆಯನ್ನು ಅಪಹರಿಸಿಕೊಂಡು ಬಂದಂತೆ ನನ್ನನ್ನು ಯಾರಾದರೂ ಅಪಹರಿಸಿಕೊಂಡು ಹೋದರೆ? ನನ್ನ ಪಟ್ಟದರ್ಶಿಯಾದ ಮಂಡೋದರಿಯ ಮಾತುಗಳೇ ಇವು. ಎಂತಹ ಹಠಮಾರಿಯೇ ನೀನು! ಸ್ವಯಂವರ ಸಭೆಯಲ್ಲಿ ಶಿವಧನಸ್ಸನ್ನು ಮುರಿದು ರಾಮನು ಸೀತೆಯನ್ನು ವರಿಸಿದಾಗ ಒಂದು ಬಾರಿ ಸೋತೆ. ದಂಡಕಾರಣ್ಯದಲ್ಲಿ ನನ್ನ ತಂಗಿಯ ಕಿವಿ ಮೂಗುಗಳನ್ನು ಕೊಯ್ದು ಅಪಮಾನ ಮಾಡಿ ಕಳುಹಿಸಿದಾಗ ಎರಡನೇ ಬಾರಿ ತಲೆಬಾಗಿದೆ. ಈ ಜಾನಕಿಯನ್ನು ಅಪಹರಿಸಿ ತಂದು ಈ ಎರಡು ಅಪಮಾನಗಳ ಪ್ರತಿಶೋಧವಾಯಿತೆಂದು ಸಂತುಷ್ಟನಾದೆ. ಈ ನಿನ್ನ ಆಗಮನದಿಂದ ನನ್ನ ಉದ್ದೇಶ ಭಂಗವಾಯಿತು. ನಿಮ್ಮ ಆಶೆಗಳೆಲ್ಲವೂ ನಾಶವಾಗಿ ಹೋಗಲಿ. ನೀನಿನ್ನು ನಡೆ ಅಂತಃಪುರಕ್ಕೆ. ಪ್ರಾಣೇಶ್ವರ, ಮಂಡೋದರಿ, ಜಾನಕಿ, ನಿನಗೆ ಇನ್ನೊಂದು ಮಾಸದ ಅವಧಿಯನ್ನು ಕೊಡುತ್ತಿದ್ದೇನೆ. ನೀನು ಹೋಗಿ ಒಲಿದು ಬಂದರೆ ಸರಿ, ಇಲ್ಲದಿದ್ದರೆ ನೀನು ಅವಲಂಬಿಸಬೇಕಾಗಿರುವುದು ನನ್ನನ್ನಲ್ಲ, ಆ ಮೃತ್ಯುವನ್ನು. ಎಚ್ಚರ! ರಾಮಚಂದ್ರ, ಹೇದೇನ ಬಾಧೆಯನ್ನು ನಾನು ಸಹಿಸಲಾರೆನು. ನನ್ನ ಸರ್ವಾಪರಾಧಗಳನ್ನು ಮನ್ನಿಸು ದೇವ. ನನ್ನ ನೀಳವಾದ ಜಡೆಯಿಂದ ಸಿಂಚುಕ ವೃಕ್ಷಕ್ಕೆ ನೇಣನ್ನು ಹಾಕಿಕೊಂಡು ಪ್ರಾಣತ್ಯಾಗ ಮಾಡಿಕೊಳ್ಳುವೆನು.